ಕುಲಕರ್ಣಿ ನಡಿ ಫ್ಯಾಕ್ಟ್ರಿ ಕಡೆ ಹೋಗಿ ಒಂದ್ ರೌಂಡ್ ಹಾಸಿ ಬರೋಣಂತೆ. ಶಕ್ತಿ ಅವತರಿಸಿ ಹುಟ್ಟಿದ ನೀನು ಅವತ್ತು ಎಂಥ ಕೆಟ್ಟ ಗಳಿಗೆಯಲ್ಲಿ ನನ್ನ ಕೈ ಬಿಟ್ಟು ಕೊಲೆ ಆಹುತಿ ಆದಿ ತಂದೆ. ತಾಯಿಲ್ಲದ ನಾನು ತಂದೆ ಪೋಷಣೆಯಲ್ಲಿ ಬೆಳೆದು ಆಲದ ವೃಕ್ಷದಂತೆ ಬೆಳೆದಿನಂತೆ. ಇದ್ದ ಆಸ್ತಿ ಎಲ್ಲ ಆ ಪಾಪಿ ರುದ್ರೇಗೌಡನ ಪಾಲಾಗಿ ಹೋಯಿತು. ಕಾಲವೇ ಎದುರಾಗಿ ನಿಂತಿರುವಾಗ ಈ ನಿನ್ನ ಮಗಳ ಕನಸಿನಲ್ಲಾದ್ರೂ ಬಂದು ಕಾಪಾಡು ತಂದೆ, ಕಾಪಾಡು. ಸತ್ತು ಹೋದ ನೀನು ಹೆತ್ತಪ್ಪ ಬಂದು ಕನಸಿನಲ್ಲಿ ಬಂದು ಅದು ಸಾಧ್ಯವೇ ಯಮುನ? ಯಾರವರು? ಭಯ ಪಡಬೇಡ, ಬೇರೆ ಯಾರು ಅಲ್ಲ, ನಾನು ರುದ್ರೇಗೌಡನ ಆಯಿಲ್ ಮಿಲ್ ಮ್ಯಾನೇಜರ್ ನಾಗರಾಜ್ ಅಂತ. ಹೌದು, ಇಲ್ಲಿ ತನಕ ಏಕೆ ಬಂದಿತ್ತು ನಿಮ್ಮ ಆಗಮನ? ಅಗತ್ಯವಿದ್ದಲ್ಲಿ ಆಗಮಿಸಬೇಕಾಗುತ್ತದೆ ಯಮುನ. ಚಿತ್ರಲೇಖನತೆ ವಿಚಿತ್ರವಾಗಿ ನಿನ್ನ ಕಾರ್ಗತ್ತಲೆಯಲ್ಲಿ ಬಿದ್ದು ನನ್ನ ಸಾಹಿತ್ಯ ಬಣ್ಣ ಸಂಸಾರವನ್ನು ಪಾಂಡ್ಯನ ನಿರ್ಮಿಸಬೇಕೆಂದು ಬಂದಿರುವೆ. ಹಣದ ಆಸೆಗಾಗಿ ಘನವಾದ ಮಾನವನ್ನು ಕಳೆದುಕೊಂಡು ಶ್ರೀಮಂತರ ಸತ್ತಾಗಿ ಬೀಳುವ ಹೆಣ್ಣಲ್ಲ ಈ ಯಮುನ. ಮಿಸ್ಟರ್ ನಾಗರಾಜ್, ಆ ಭ್ರಮ ಸೃಷ್ಟಿಸಿದ ಆಕಾಶ ಭೂಮಿ ಅಂತರವಿದ್ರು ಭೂಮಿ ಹಾಸಿಗೆ ಮಾಡಿ ಆಕಾಶ ಹೋದಿಗೆ ಮಾಡಿ ಲವಲವಿಕೆಯಿಂದ ಜೀವನ ನೂಕುತ್ತೇನೆ ವಿನಃ ನಿನ್ನಂತನು ಕುತಂತ್ರಕ್ಕೆ ನಾನು ಯಾವತ್ತೂ ಸಿಗಲಾರೆ. ಷಷ್ಠಿ ನಿಯಮದ ಸಂಕಲ್ಪಕ್ಕೊಳಗಾಗಿ ನಿನ್ನ ಭವಿಷ್ಯವನ್ನು ಬೋಡಾಗಿಸಿಕೊಂಡು ಮುಷ್ಟಿಯಲ್ಲಿ ಇಟ್ಟುಕೊಂಡಿರುವ ಈ ನಾಗರಾಜನ ಹೇಳಿಗಣಿಸೆಂದು ಉತ್ತರಿಸುವ ಹೆಣ್ಣೆ, ನೀನೇ ಸ್ಥಿರಕರಿಸಿ ನಿನ್ನ ಚಲನೆ ಮುಂದುವರಿಸಿ ಬೇರೆ ಗಂಡನಲ್ಲಿ ಅಂದೇ ನನ್ನ ಕೈಯಲ್ಲಿ ನೀ ರಾಂಡಿ ಆಗುವುದು ಖಂಡಿತ. ಬಂಡಗೆಟ್ಟ ಗಂಡಸೆ, ಮನಸ್ಸಿಲ್ಲದ ಹೆಣ್ಣಿಗೆ ಒತ್ತಾಯಿಸಿ ಮದುವೆ ಅಂತ ಹೇಳ್ತಾ ಇದೆಯಲ್ಲ, ನೀನ್ ಯಾವ ಹೇಳಿ ಗಂಡಸು? ಯಮುನಾ, ಪಾಂಡ ಪ್ರತನನಾಗಿ ಗಂಡಗಳಿಗೆ ಕೊಡಲಿ ಪರಶುರಾಮನ ಕೊಡ್ಲಿ ಮೀರಿಸುವ ಈ ಶಕ್ತಿ ಗಂಡುಗಳು ಈ ನಾಗರಾಜನಿಗೆ ಹೇಳಿ ಗಣಿಸೆಂದು ಉತ್ತರಿಸುವ ಹೆಣ್ಣೆ, ಕಂಡ ಹೆಣ್ಣಿನ ಸುಲವಂಡ ರಂಡತನ ಮಾಡುವ ಈ ಬಂಡ ನಾಗರಾಜ್. ಯಮುನಾ, ಸಂಪಿಗೆ ಅಂತಿರೋ ಶೀಲಕ್ಕೆ ಕೈ ಹಾಕಿ ಬಂಡೆ ಹಣ್ಣಂತಿರೋ ತಂದೊಟ್ಟಿಗೆ ಚೊಂಬನೊಟ್ಟು ಹಂಬಲು ತೀರಿಸಿಕೊಳ್ಳದೆ ಬಿಡ್ಲಾರಿ. ಸರಿಯೋ ನರ ಪೇತುವೆ, ಕಂಡ ಹೆಣ್ಣಿನ ಶೀಲ ಇವಳದೇನು ಬಂಡಗಿಟ್ಟಿದೆ ಅಂತ ತಿಳಿದುಕೊಂಡಿದ್ಯಾ? ಚಂಡಿ ಚಾಮುಂಡಿ ಅವತಾರ ಧರಿಸಿ ಗಂಡ ಗರತಿಯನ್ನು ಉಂಡೆ ತೀರ್ತೀನಂತ ಬಂದ್ರೆ ನಿನ್ನ ಚಂಡನ್ನು ನಾನು ಕಡಿದೆ ಬಲಿ ಎಚ್ಚರವಿರಲಿ. ಎಚ್ಚರ ನನಗೆ ಎಚ್ಚರ ಹೊತ್ತ ಚಂದ್ರನ ಮಗಳೇ. ಚಂಡಿ ಅವತಾರ ತಾಳಿದ ಬಂಡ ಶಂಕರನು ಈ ನಾಗರಾಜ, ಚಂಡಿಯ ಗಂಡನಾದ ಶಿವಶಂಕರನ ಕೊರಳಿಗೆ ಮುತ್ತಿಗೆ ಹಾಕಿ ವೆತ್ತಿಕೊಂಡಿರೋನು ಈ ನಾಗರಾಜ. ಇಡೀ ಬ್ರಹ್ಮಾಂಡವನ್ನು ತನ್ನ ಹೆಡೆಯಲ್ಲಿ ಹೊತ್ತು ನಿಂತು ನಿನ್ನಂತ ನಾಯಿ ಜಾತಿ ಹೆಣ್ಣಿಗೆ ಸ್ಥಾನ ಕೊಟ್ಟವನು ಈ ನಾಗರಾಜ.
ಅಂದಾಗ ಈ ನನ್ನ ಆಲಿಂಗನ ಕೊಟ್ಟು ಈ ರಾಜ್ಕುಮಾರನ ಆಲಿಂಗಿಸಿಕೊಂಡಿದ್ದೆ ಆದ್ರೆ ಗಂಡನ ಕೈ ಹಿಡಿದು ಗರ್ತಿ ಆಗ್ಬಾಳೆ ಈ ಪ್ರಪಂಚದಲ್ಲಿ. ಪ್ರಪಂಚದ ಪಾರಮಾರ್ಥವನ್ನು ಅರಿತ ಬೆರೆತಿರುವ ಹೆಣ್ಣಿಗೆ ನಿನ್ನಂತವನ ತತ್ವೋಪದೇಶ ನನಗೆ ಬೇಕಾಗಿಲ್ಲ. ಹೆಣ್ಣು ತಾ ಬಯಸಿದ ಗಂಡಿನ ಕೈ ಹಿಡಿದು ಈ ಜಗದ ಕಣ್ಣಾಗುತ್ತಾಳೆ ವಿನಃ ಶ್ರೀಮಂತರ ಸೆಳೆತಕ್ಕೆ ಸಿಕ್ಕು ಹಣ್ಣಾಗೋದಿಲ್ಲ. ಬಾ ಬಾ ಬಾ. ನೋಡು, ಹೆಚ್ಚಿಗೆ ಮಾತಾಡ್ದೆ ಸುಮ್ಮನೆ ಹೊಟ್ಟು ಹೋಗು ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಯಮನ. ದಟ್ಟವಾದ ಈ ಕಾಡಡಿಯಲ್ಲಿ ನಿನ್ನ ಹುಟ್ಟ ಬಟ್ಟೆಯನ್ನು ಬಿಸಾಕಿ ಯಾರು ಮುಟ್ಟದ ನಿನ್ನ ಸೌಂದರ್ಯ ಶರೀರವನ್ನು ಹೊಡೆದು ಚೂರಾಗಿಲಿಸಿಗೆ ಬಂದಿರುವೆ. ನೋಡು, ಅದು ನಿನ್ನಂತವನ ಕೈಯಿಂದ ಸಾಧ್ಯವಿಲ್ಲ ಎಂದು ನೀನು ತಿಳಿದುಕೋ. ಸಾಧ್ಯವಾದರೆ ಗಜ್ಜಿಗೆ ನೀನು ಗುದ್ದಿಸಲುವೆ ನಿನ್ನ ಸೌಂದರ್ಯ ಶರೀರವನ್ನು. ಯಮುನಾ ಕಾಲ ಯಮರಾಯನ ಬೆನ್ನ ಕಟ್ಟಿಕೊಂಡ್ರು ಈ ನಾಗರಾಜ ನನ್ನೊಂದಿಗೆ ವಾದಿಸೋದು ತರವಲ್ಲ. ಸುಮ್ಮನೆ ಮೈ ಒಪ್ಪಿಸಿ ಈ ರಾಜ್ಕುಮಾರನ ಮನ್ಮಥನಂದು ತಿಳಿ. ಓಹೋ, ಮನ್ಮಥ, ಮೊದಲು ಈ ಲೋಕವನ್ನು ಅರಿವು ಮಾಡಿಕೊ, ಆಮೇಲೆ ಒಯ್ಯುವಂತೆ ನಿನ್ನ ಮಂದಿರಕ್ಕೆ. ಹೆಣ್ಣು ಏನೆಂದು ಯೋಚಿಸದೆ ಈ ರೀತಿ ಕಾಡ್ತಾ ಇದೆಯಲ್ಲ, ಹರಕು ಮೇಟಿನಿಂದ ಮಾತಾಡಿಸ್ಬೇಕಾಗತ್ತೆ. ಬಲಿ ಎಚ್ಚರವಿರಲಿ. ಎತ್ತರ ನನಗೆ ಎತ್ತರ ಒತ್ತು ಚಂದ್ರನ ಮಗಳೇ. ಏ ಜುಟ್ಟಿನ ಬಾಲಿ ಯಮಣಿ, ಈ ಜುಟ್ಟಿಗೆ ರಾಯನ ಮೆಟ್ಟಲೆ ಪೆಟ್ಟಾಕುತ್ತಾರೆ ನಿನಗೆ ಅಂದಾಗ ನಿನ್ನ ದ್ರೌಪದಿ ಅಂತ ನಿನ್ನ ವಸ್ತ್ರಾಭರಣ ಮಾಡಿ ನಿನ್ನ ಪುಸ್ತೀಕರಣದಲ್ಲಿ ಚಡ್ಡಿ ಹಾಕಿ ಚಡ್ಡು ಬಾಡ್ಸಿರುವೆ. ಎಲ್ಲ ಹೆಣ್ಣನ್ನು ಕಾಣ್ದ ಸ್ವಾನವೇ, ಹಾಗಾಗಿ ನಾಯಿ ತರ ಬಿಕ್ಕುತ್ತಿರುವೆ. ಈ ಹಿಂದೆ ಆ ದ್ರೌಪದಿಯ ಶೀಲ ಹಾಳು ಮಾಡಲು ಬಂದ ಆ ದುಶಾಸನ ಸತ್ಯನದು ನೆನಪು ಮಾಡಿಕೊ. ಸೀತಾ ಮಾತೆಯನ್ನು ಹೊತ್ತೊಯ್ದ ಆ ರಾವಣ ಕೂಡ ಸತ್ತು ಹೋದನು, ಅದನ್ನು ನೆನಪು ಮಾಡಿಕೊ. ಅದರಂತೆ ನೀ ನನ್ನನ್ನು ವಸ್ತ್ರಾವರಣ ಮಾಡ್ತೀನಿ ಅಂತ ಬಂದ್ರೆ ನಿನ್ನ ಗತಿ ಏನಾಗುತ್ತೆ ಎಂದು ಸ್ವಲ್ಪ ವಿಚಾರ ಮಾಡಿ ನೋಡು. ಲೇ ಯಮಣಿ, ಬಂಡ ಹೆಣ್ಣಿನ ಗಂಡ ಶೀಲವನ್ನುಂಡು ಈ ಬಂಡ ನಾಗರಾಜ್ ಗೊಡ್ಡ ಹೋದಂತ ದಡ್ಡ ರಂಡೆ ಆ ರಾವಣ ದುಶಾಸನಂತೆ ನಪಸಕನಲ್ಲ ಈ ನಾಗರಾಜ. ಸೇಡಿಗೆ ಕಡಿವಾಣ ಹಾಕಿದ್ದನು ಎರಡು ಗಾಲಿನ ವಸ್ತು ಹಾಕಿ ಪೆದ್ದ ರಂಡಿ ಆದ ನಿನ್ನ ಬಂಡತನ ಉಳಿಸುವುದೇ ನನ್ನ ಬಲವಾದ ಛಲ. ನೋಡ್ ನಾಗರಾಜ್, ನನ್ನನ್ನ ನಿನ್ನ ತಂಗಿದು ತಿಳಿದು ದಯವಿಟ್ಟು ಬಿಟ್ಟು ಬಿಡು. ಏಕಾಮದೊಂದು ಕಪ್ಪಿ ನಿಂತಿರುವ ನೀನ್ಯಾವ ತಂಗಿ? ಕಾಪಾಡಿ, ಯಾರಾದ್ರೂ ಕಾಪಾಡಿ. ನನ್ನ ಹೋರಾಟದಲ್ಲಿ ನೀನ್ಯಾವನೇ? ಕಾಮದಿಂದ ಕೊಪ್ಪಿ ನಿಂತು ಹೆಣ್ಣಿನ ಆಸೆಗಾಗಿ ಬಡ ಜೀವಿಗಳ ಮಾನವ ಪ್ರಾಣ ತೆಗೆಲೆತ್ತಿಸಿದ ನಿಮ್ಮಂತ ಬಂಡ ಶ್ರೀಮಂತ ಬಂದಿರುವ ಯಮಧರ್ಮ ಬಡ ನಿನ್ನ ಮಾನ ಕೈಲಿ ಬಂದಿರೋ ಬಿಡಾಡಿ ನನ್ನ ಮಗನೇ. ಗೌಡನ ಬಲಗೈಯಾಗಿರುವ ಈ ನಾಗರಾಜ ಕೆಣಕಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ. ಏ ಗೌಡನ ನನ್ನ ತಂದು ಬದುಕುವ ಮಗನೇ, ಈ ನನ್ನ ನಮ್ಮ ಅಪ್ಪನ ಬಗ್ಗೆ ಮಾತೆತ್ತಿದ್ರೆ 10 ನೋಡಿನ ಕತ್ತು ಕೊಯ್ದು ಓಡಿನ ಹೊಲದ ಬಿದ್ರೆ ಹೋಗದೆ ಬಿಟ್ಟನ ಮಗನ. ಎತ್ತರದಿಂದ ಮಾತನಾಡು. ಎತ್ತರ ನನಗೆ ಎತ್ತರ ಹೇಳುವ ಸತ್ಯ ಗಡಿಯಲ್ಲಿ ರತ್ನ ಹಣ್ಣಿಟ್ಟು ಮಣ್ಣಿನ ಮಣ್ಣಿನ ಕಣ್ಣಲ್ಲಿ ಕಣ್ಣಿಟ್ಟು ಕಾಯೋ ಈ ವಿಷಯ ನಗಸನಿಗೆ ಎತ್ತರ ವಹಿಸಿ ಮಾತಾಡುವ. ಕೆಳಗಾಲ ಕಡಿವನ್ನು ಹಾಕಿಸಿಕೊಳ್ಳಬೇಡ, ಇವುಗಳನ್ನು ಬಿಟ್ಟು ಹೊರಡು. ಮೊಸಳೆಯ ದೌಡಲ್ಲಿ ಸಿಲುಕಿದ ಈ ಹಸುಳಿಯನ್ನು ನಿನಗೊಪ್ಪಿಸಿ ಹೋಗಲು ನಾನೇನು ಷಂಡನಲ್ಲೇ. ಕುರಿ ಹಾಲು ಕುಡಿದು ಕರೀನಾಗದತೆ ಚಡ್ಡಿ ಹಾಕಿ
ಕುಸ್ತಿಗಳ ಚಟ್ಟಾಗಿ ರಕ್ತಕಾರ ಹುಟ್ಟುವ ಪ್ರಚಂಡ ಹುಲಿ ಲೇ ನಜ ಸೋಮನೆ ಬಿಟ್ಟು ಕೊಟ್ಟು ಹೊರಡು. ಲೇ ನಿನ್ನಂತ ಪೊಳ್ಳ ಬೆದರಿಕೆ ಬಿಟ್ಟು ಕೊಟ್ಟು ಹೋಗಲಿಕ್ಕೆ ನಾನೇನು ನಪುಸಕನಲ್ಲ. ಶಕ್ತಿ ನನ್ನನಿಗೆ ಹೊರೆ ಸಾವಿಸೋದು ತರವಲ್ಲ. ಕರಿ ನಾಗರ ಮಿಡಿ ನಾಗರ ಜಾತಿ ಕಂಡ್ರೋಣ ಅಂಟಿಕೊಂಡ್ರೋಣ ಈ ನಾಗರಾಜ. ಮನಸ್ಸು ಮಾಡಿದ್ರೆ 101ನೇ ಕೊಲೆ ನಿನ್ನನ್ನು ಪಾಯಸದಲ್ಲಿ ಮೀಸಲಿಡಬೇಕಾಗುತ್ತದೆ. ಲೇ ನಜ ಆ ನಿನ್ನ ಕರಿ ನಾಗರ ಮಿಡಿ ನಾಗರ ಸರ್ಪಕ್ಕೆ ನಾನೊಬ್ಬ ಆಟ ಆಡಿಸುವ ಹಾವಾಡಿಗನೆನ್ನುತ್ತೇನೆ. ಲೇ ಶಕ್ತಿ ಸೋಮನೆ ಮಾತಿಗೆ ಮಾತು ಬಳಸಿ ನಿನ್ನ ವಂಶದ ಕುಡಿ ಕತ್ತರಿಸಿಕೊಳ್ಳಬೇಡ. ಶಕ್ತಿ ನಿನ್ನಂತ ಸಮಾಜ ದ್ರೋಹಿಯ ತಲೆ ಹಿಡ್ಕೊಂಡ ಜೊತೆ ಹೋರಾಡಿ ಮಾಡಿದರೆ ಸಿಗುದನಿಗೆ ಮೋಕ್ಷೆ. ಶಕ್ತಿ ನಿನ್ನ 100 ಚೀಲ ಗೂಡು ಸುಟ್ಟ ಬೂದಿಯಾಗುವಾಗ ಎಲ್ಲಿ ಹೋಗುತ್ತೋ ನಿನ್ನ ಶಕ್ತಿ. ನಗ, ನಗ, ನಗ. ನನ್ನ ಹೊಟ್ಟೆಯಲ್ಲಿ ಕುಳಿಯುತ್ತಿರುವ ಹೆಚ್ಚಿನ ಸಿಡಿಗೆ ಬೆಂಕಿ ಹತ್ತಿಸಬೇಡ. ನನ್ನ ಹೃದಯದಲ್ಲಿ ಕಥಕದನ ಕುರುತ್ತುವ ಸೇಡಿನ ಕಿಡಿ ಆವೇಶಕ್ಕೆ ಹರಿನಾರಾಯಣ ಬಂದರು ನನ್ನ ಗೂಡಿಗೆ ಬೆಂಕಿ ಬಿಟ್ಟು ಹತ್ತಿಸಿರ ಕಡೆಯದೇ ಬಿಡಲಾರೆ. ನಗ ನೀನು ಆ ಸೇಡಿನ ಪ್ರತೀಕಾರದಲ್ಲಿ ಇವರನ್ನು ಮುಟ್ಟೆ ತಿರುಗಿ ಮುಂದೆ ಬಂದ್ರೆ ನೀನಾಗುವೆ ನನ್ನ ಕಣ್ಣುಗಳೇ ಮೊದಲೇ ನೆರಬಲೆ. ಶಕ್ತಿ ನನ್ನ ಪ್ರೇಮ ಕಾರ್ಯಕ್ಕೆ ಇಂದು ನೀನು ಅಡ್ಡಯಿಸಿ ಬಂದಿರುವ ಒದ್ದ ಹರಗಾಯ್ದು ಹುಲಿ ಅಂತ ಮಾಡಿರುವೆ. ಇದರ ಸಮಯ ಬಂದಾಗ ಇದರ ಸೇರ್ ತೀರ್ಸ್ಕೊಳ್ಳದೆ ಬಿಡ್ಲಾರೆ. ಆಗಲೇ ಆಗು ಹೋಗಲೇ ಹೋಗು. ನಿನ್ನಂತ ಕೋತಿಗಳ ಹೆದರಿಕೆ ನಾನೇನು ಬೆಳೆ ತೊಟ್ಟಿಲ್ಲ. ಹಾ ಯಮನ, ನೀನೇಕೆ ಈ ದಟ್ಟವಾದ ಅಡವಿಗೆ ಬರಬೇಕಾಗಿತ್ತು? ತಂದೆಯವ್ರ ದಿನ ಕರ್ಮದ ಪೂಜೆಗೆಂದು ನಾನು ಇಲ್ಲಿವರೆಗೆ ಬಂದಿದ್ದೆ. ಆದ್ರೆ ಆ ಪಾಪಿ ಕೈಯಿಂದ ಪಾರು ಮಾಡಿದ್ರಲ್ಲ, ನಿಮ್ಗೆ ನನ್ನ ಧನ್ಯವಾದ. ಅಸಹಾಯಕ ಸ್ಥಿತಿಯಲ್ಲಿ ಇದ್ದವರನ್ನು ಕಾಪಾಡುವುದೇ ನಿಜವಾದ ಗಂಡಸಿನ ಧರ್ಮ. ಹಾ ಯಮನ, ನೀನಿನ್ನು ಹೋಗಬಹುದು. ಶಕ್ತಿ, ನನ್ನ ಬಾಳಿಗೆ ಬೆಳಕಾಗಿ ನನ್ನ ಕೈ ಹಿಡಿದು ನಿಮ್ಮ ಸತ್ಯನಾಗಿ ಸ್ವೀಕರಿಸಿಕೊಳ್ಳಿ ಎಂದು ನಿಮ್ಮ ಪಾದವನ್ನು ಬೇಡಿಕೊಳ್ಳುವೆ. ಎದ್ದೇಳು ಯಮನ, ನೀನು ತಿಳಿದುಕೊಂಡಷ್ಟು ಸುಲಭಿಲ್ಲ ನಮ್ಮಿಬ್ಬರ ಮದುವೆ. ಅಣ್ಣ ಅತ್ತಿಗರ ಬಲಿಯಲ್ಲಿ ಬಿದ್ದ ಪ್ರಾಣಿ ನಾನು. ನೀನ್ಯಾವುದೋ ರೀತಿಯಲ್ಲಿ ನನ್ನ ಮೆಚ್ಚಿಕೊಂಡ್ರೆ ಮೇಲೆ ನಿನ್ನ ಕೈ ಹಿಡಿಯೋ ಭಾರ ನನಗಿರಲಿ. ಮೆಚ್ಚಿದ ಶಕ್ತಿ, ಈ ನಿಮ್ಮ ಉದ್ಧಾರ ಗುಣಕ್ಕೆ ನಿಮ್ಮ ಕೈ ಹಿಡಬೇಕಾದ್ರೆ ನಿಜವಾಗ್ಲೂ ನಾನು ಕೂಡ ಪುಣ್ಯ ಮಾಡಿದೆ. ಹಾಗಾದ್ರೆ ಈ ಪ್ರಿಯಕರನ್ನ ಮನತನೆಯುವಂತೆ ಒಂದು ಪ್ರೇಮ ಗೀತೆ ಹಾಡಬಾರ್ದೆ?
ಬರಹ ಕೋಟಿ ತರಹ ಪ್ರೇಮ ಬರಹ ಬನ್ನಿ ಶಕ್ತಿ, ಹೋಗೋಣ. ನಡೆಯಮ್ಮನ.